ಗುರು BMW ಗುರು. ಅದ್ರಲ್ಲಿ ಯಾರು ವಿನ್ನರ್ ಆಗ್ತಾರೋ ಅವರಿಗೆ ಈ BMW ಗುರು. ಏನಿದೆ ಗುರು, ದುಡ್ಡು ಮಾಡಿದ್ರೆ ನಿಜವಾಗ್ಲೂ ಹಿಂಗೆ ದುಡ್ಡು ಮಾಡ್ಬೇಕು ಗುರು. ಯಾಕಂದ್ರೆ ಅಲ್ಲಿರೋ ಅಷ್ಟು ಜನ ಲಕ್ಸುರಿಯಿಂದ ಬದುಕ್ತವ್ರು ಗುರು. ಬ್ರೋ ಟೈರ್ ಏನು ಬ್ರೋ ಇಷ್ಟಪ್ಪ ಇದೆ, ಡಬಲ್ ಸೈಲೆನ್ಸರ್ ವಿತ್ತು. ಹಾಗೆ ತಮ್ಮನಲ್ಲಿ ಕ್ಲಿಕ್ ಮಾಡಿ ಬಂದಂಥ ಪ್ರತಿಯೊಬ್ಬರು ಕನ್ನಡಿಗರು ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ನಾವು ಈಗ ಎಲ್ಲಿದ್ದೀವಿ ಅಂದರೆ ಕಿಮ್ಮನೆಯ ಗೋಲ್ಫ್ ರೆಸಾರ್ಟಲ್ಲಿದ್ದೀವಿ. ಇಲ್ಲಿಂದ ಸುತ್ತಮುತ್ತ ಕಾಣ್ತಾ ಇರೋದು ಎಲ್ಲ ಇಲ್ಲೊಂದು ಪೋಲ್ ಇದೆ ಗೊತ್ತಾ, ಇಲ್ಲಿ ಅಲ್ಲಿಂದ ಹಿಡ್ದು ನಾನಿರೋ ಜಾಗದಿಂದ ಹಿಡ್ದು ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಇದೆ ಅಲ್ಲ. ಇದು ಬಂದು ಗೋಲ್ಫ್ ಆಡೋ ಜಾಗ. ಗೈಸ್ ಇಲ್ಲಿ ಕಾಣ್ತಾ ಇರೋದು ಬಂದು ರೆಸಾರ್ಟು, ಓಕೆನಾ. ಇದು ಬಂದು ಗೋಲ್ಫ್ ರೆಸಾರ್ಟು. ಇಲ್ಲಿ ಇರೋದೆಲ್ಲ ಗೋಲ್ಫಿಂದು ಇದು ಪ್ಲೇಸು. ಇಲ್ಲೇ ಗೋಲ್ಫ್ ಆಡೋ ಜಾಗ. ಇಲ್ಲಿ ಮಾರ್ಕ್ ಮಾಡಿ ಇಟ್ಟಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಹುಲ್ ಥರ ಇದೆಯಾ, ಅಲ್ಲೆಲ್ಲ ನೀಟ್ ಪ್ಲೇನ್ ಹುಲ್ ಥರ ಇದೆಯಾ, ಇದೇ ಗೋಲ್ಫ್ ಆಡೋ ಜಾಗ. ಫುಲ್ಲು ಸೂಪರ್ ಇರುತ್ತೆ ಜಾಗ. ಇಲ್ಲಿ ಒಂದು ಮೆಂಬರ್ಶಿಪ್ಪಿಗೆ ಬಂದು ಇಲ್ಲಿ ಮಾತ್ರ ಒಂದು ಮೆಂಬರ್ಶಿಪ್ಪಿಗೆ 15 ಲಕ್ಷ ಕೊಡ್ತಾರೆ. ಒಬ್ಬರೊಬ್ಬರು 15 ಲಕ್ಷ ಕೊಟ್ಟು ಮೆಂಬರ್ಶಿಪ್ ಆಗಿರ್ತಾರೆ. ಅಲ್ಲಿದೆ ನೋಡಿರಿ ರೆಸಾರ್ಟು. ಆ ರೆಸಾರ್ಟಲ್ಲಿ ಫುಲ್ಲು ಅಂದರೆ ಫುಲ್ ಲಕ್ಸುರಿ ಲೈಫ್ ಅಂತ ಅಂತಾರಲ್ಲ, ಆ ಲಕ್ಸುರಿ ಲೈಫ್ ಇಲ್ಲಿ ಕಾಣ್ತಾ ಇದ್ದೀವಿ ನಾವಂತೂ. ಗೈಸ್, ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀವಿ ಅಂದರೆ ಸೂಪರ್ ಬೈಕ್ಸ್ ತಿಳಿಸ್ಕೊಡ್ತೀನಿ. ಯಾವ ಥರ ಸೂಪರ್ ಬೈಕ್ಸ್ ಅಂದರೆ NS, ಇಲ್ಲಿರೋ ಬುಲೆಟು, ಅಲ್ಲಿರೋ ಡಿಯೋ, ಇಲ್ಲಿರೋ ಓಂಡ್ ಆ್ಯಕ್ಟಿವ್, ಅಲ್ಲಿರೋ RT, ಅಪಾಚೆ ಅಂದ್ಕೊಂಡ್ರಾ. ಬನ್ನಿ ಗೈಸ್ ತೋರಿಸ್ತೀನಿ ನಾನು ನಿಮಗೆ. ನೀವು ಅಂದ್ಕೊಂಡಿದ್ದಷ್ಟು ಗಾಡಿ ಅಲ್ಲ. ಅಲ್ಲಿ ನಿಂತೈತಲ್ಲ ಬೊಲೆರೋ, ಅದೇ ಮಾತ್ರ ಇದೆ ಹಾರ್ಲಿ ಡೇವಿಡ್ಸನ್ ಗಾಯ್ಸ್. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗಾಡಿ ಹೆಸರು ಗೊತ್ತಿಲ್ಲ ನನಗೆ, ಹಾರ್ಲಿ ಡೇವಿಡ್ಸನ್. ಓಕೆ ಗೈಸ್, ಇಲ್ಲಿ ಇರೋ ಗಾಡಿ ನೋಡಿದ್ರು ಮಸ್ತಿದೆ. ಹಾರ್ಲಿ ಡೇವಿಡ್ಸನ್ ನಾವೆಲ್ಲ ಇದನ್ನು ಫಿಲಮಲ್ಲಿ ನೋಡಿರೋ ಗಾಡಿನ ಇಲ್ಲಿ ಬಂದು ಗಾಡಿ ಮತ್ತು ಕರ್ನಾಟಕ ಗಾಡಿ ಗುರು. ಇದೊಂದು ಗಾಡಿ ಆಯಿತಾ. ನೆಕ್ಸ್ಟ್ ಬಂದು ಇಲ್ಲಿದೆ ನೋಡ್ರಿ, ಸೂಪರ್ ಬೈಕ್ಸ್ ಅಂದರೆ ಇವೆ ಅನಿಸುತ್ತೆ ಬೈ. ಹಾರ್ಲಿ USA ಅದು ಗೈಸ್. ಇದು ಕಾಲು ಹಿಡ್ಕೊಳ್ಳೋ ಫುಟ್ ರೆಸ್ಟ್ ನೋಡ್ಗುರು ಎಷ್ಟು ದೊಡ್ಡದಿದೆ ಅಲ್ಲಿ. ಏನು ಇಂಜಿನ್ ಗುರು ಇದೆಲ್ಲ, ಯಪ್ಪ ಹೆವಿ ಇಂಜಿನ್ ಅನಿಸುತ್ತೆ. ಇನ್ನೊಂದು ಹಾರ್ಲೆ ಇಲ್ಲಿ ಬಂದಿದೆ. ಇದೆಲ್ಲ ಯಾರು ಬಂದಿರೋದಂತ ನಂಗೆ ಗೊತ್ತಿಲ್ಲ. ಅಲ್ಲಿ ನೋಡ್ರಿ ಅವರು ಇದು ಮಾಡ್ತಾಯಿದ್ದಾರೆ, ರೈಡ್ ಮಾಡ್ತಾಯಿದ್ದಾರೆ ಜೊತೆಗೆ. ಇಲ್ಲಿ ನೋಡ್ರಿ ಗೈಸ್, ಹಾರ್ಲಿ ಡೇವಿಡ್ಸನ್ನು ಇಲ್ಲಿ ನಿಂತಿರೋದು ಅಷ್ಟು ಹಾರ್ಲೆ. ಒಬ್ರಿಗಿಂತ ಒಬ್ರು, ಒಂದಿಗಿಂತ ಒಂದು ಇದೆ ಗುರು. ಏನು ಹೇಳ್ತೇವೆ ಗುರು, ಟೈರ್ ನೋಡ್ಗುರು ಯಪ್ಪ, ನಾನು ಕಳೆದು ಹೋಗ್ತಾ ಇದ್ದೀನಿ ಅದ್ರ ಜೊತೆ. ಇಲ್ಲಿ ನೋಡ್ರಿ ಇದು ರಿಮ್ಮು, ಯಪ್ಪ ಅದೆಸರು ರಿಮ್ ಅಂತಾರ ಏನಂತಾರಂತಲೂ ಗೊತ್ತಾಗಿಲ್ಲ. ಆಮೇಲೆ ಇಲ್ಲೊಂದು ಹಾರ್ಲೆ, ಯಪ್ಪ ನಿಜವಾಗ್ಲೂ ಸೈಲೆನ್ಸರ್ ನೋಡ್ರಿ ಹೆಂಗಿದೆ ಅದು. ನೆವರ್ ಎವರ್ ಗಿವ್ ಅಪ್ ಅಂತಾರಲ್ಲ, ಆ ಥರ ಗಾಡಿಗಳು ಗುರು ಇಲ್ಲಿ ಇದೆ. ಓಕೆನಾ. ಡುಕಾಟಿ ಏನಿದೆ ಗುರು, ನಿಜವಾಗ್ಲೂ ನನಗಿಂತ ಹೈಟ್ ಇದೆ. ಇಲ್ಲಿ ನೋಡ್ರಿ, ನನಗಿಂತ ಹೈಟ್ ಇದೆ, ಇಷ್ಟು ಹೈಟ್ ಇದೆ. ಸೂಪರ್ ಬೈಕ್ ಅಂತಾರ, ಸ್ವರ್ಗ ಗುರು. ನಿಜ ಏನು ಹೇಳ್ಬೇಕಂತಲೂ ಗೊತ್ತಾಗ್ತಿಲ್ಲ. ಅವ್ರು ಬೇರೆ ರೈಡ್ ಮಾಡ್ತಾ ಇದ್ದಾರೆ, ಜೊತೆಗೆ ಗರ್ಲ್ಸ್ ರೈಡ್ ಮಾಡ್ತಾ ಇರೋದು. ಇಲ್ಲಿ ಬಂದು ಇನ್ನೊಂದು ರಾಯಲ್ ಎನ್ಫೀಲ್ಡ್, ಇದು ನಾರ್ಮಲ್ ರಾಯಲ್ ಎನ್ಫೀಲ್ಡು 350. ಇಲ್ಲಿ ನೋಡಿ ಗಾಯ್ಸ್, ನಾವಿಲ್ಲೋ ಬೈ ಗುರು BMW ಗುರು ಬೈಕ್ ನೋಡಿ. ನಾವು BMW ಕಾರ್ ನೋಡಿದ್ದೀನಿ, ಅಲ್ಲಿರೋ ಆಡಿ ಕಾರ್ ನೋಡಿದ್ದೀನಿ. ಇದು ಯಾವುದು ಗುರು BMW ವಿತ್ ಸೈಡ್ ಸ್ಟ್ಯಾಂಡು ಹಾಕ್ಬಿಟ್ಟು. ಇಲ್ಲಿ ನೋಡ್ಗುರು ಫುಲ್ ಕವರ್ ನೋಡ್ಗುರು ಹೆಂಗಿದೆ ಅಂತ ನೋಡ್ಗುರು. ಅವ್ರು ಬೇರೆ ವಿತ್ತು ಇಲ್ಲಿ ನೋಡ್ರಿ ಸೌಂಡ್ ಕೊಡ್ತಾ ಇದ್ದಾರೆ, ರೇವ್ ಮಾಡ್ತಾ ಇದ್ದಾರೆ ಗುರು. BMW ಗಾಡಿನೇ BMW ಗಾಡಿ. BMW R 1250cc HP. ಇಂಜಿನ್ ನೋಡ್ಗುರು ಅದ್ರದ್ದು ಏನಿದೆ ಯಪ್ಪ. ಇಲ್ಲೊಂದು ಬಂದು ಇಲ್ಲೂ ಹಾರ್ಲಿ. ನೆಕ್ಸ್ಟ್ ಇದೂ ಹಾರ್ಲೆ, ಇಲ್ಲಿ ನೋಡ್ರಿ ಗುರು ಸೈಲೆನ್ಸರು. ಬ್ರೋ ನಾನು ನಿಜ ಏನು ಮಾತಾಡೋಕೆ ಹೋಗಲ್ಲ. ಈ ಥರ ಸೂಪರ್ ಬೈಕ್ಸ್ ಇಸ್ಕೋಬೇಕಂದ್ರೆ ಎಷ್ಟು ಲಕ್ಷ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ. ಅಂಥ ಸೂಪರ್ ಬೈಕ್ ನೋಡ್ರಿ ರೇವ್ ಮಾಡ್ತಾ ಇದ್ದಾರೆ. ಈಗ ಒಂದು ಇದು ಹೋಗ್ತಾರೆ ನೋಡ್ರಿ ರೌಂಡು. ಹೇಗಾಯ್ತು ಇದು ಬಂದು ಬ್ರೋ ಯಾವ ಗಾಡಿ ಅಂತ ಗೊತ್ತಾಗ್ತಿಲ್ಲ. ಬಟ್ಟು ಗಾಯ್ಸ್ ಇದು ಹಾರ್ಲಿ ಡೇವಿಡ್ಸನ್ನೇ, ಬಟ್ PY ಅಂತ ಇದೆ, ಯಾವ ಇದ್ರದ್ದು ಗೊತ್ತಿಲ್ಲಪ್ಪ. ಸೂಪರ್ ಬೈಕ್ ಗುರು, ನಿಜವಾಗ್ಲೂ ಸೈಕಾಗಿದೆ ಜಾಗ. ಒಂದಕ್ಕಿಂತ ಅಂತ ಇನ್ನೊಂದು ಡುಕಾಟಿ ಇದೆ. ಡುಕಾಟಿ ತೋರಿಸ್ಲಿಕ್ಕೆ ನಿಮಗೆ. ಇದು ಯಾವ ಸ್ಟೇಟಿಂದ ಅಂತ ಗೊತ್ತಾದರೆ ಕಮೆಂಟ್ ಮಾಡಿ, ಓಕೆನಾ. ಇಲ್ಲಿ ಬಂದು ಓಕೆ, ನಾನು ಇಲ್ಲಿಂದ ಬರೋಕ್ಕೆ ಹೋಗಲ್ಲ, ಅಲ್ಲಿಂದನೇ ಬರ್ತೀನಿ, ಓಕೆನಾ. ಅಲ್ಲಿ BMW ಇದೆಯಲ್ಲ, ಅಲ್ಲಿಂದನೇ ಬರೋಕ್ಕೆ ಹೋಗ್ತೀನಿ. ವೆಯ್ಟ್ ಒಂದು ಸೆಕೆಂಡ್. ನೋಡಿ ಹಾರ್ಲೆ ಆಯ್ತಾ, ಈ ಹಾರ್ಲೆ ನೋಡಾಯ್ತಾ. ನೆಕ್ಸ್ಟ್ ಬಂದು ಜಿಕ್ಸರ್, ಅಲ್ಲೊಬ್ಬ ಲಾಗರ್ ಸಿಕ್ಬಿಟ್ಟಾನೆ ಗುರು. ದೀಪು ಲಾಕ್ಸ್ ಹತ್ರ DV ಬ್ರೋ ಹತ್ರ ಅದೇ ಇರೋದು BMW ಅಂತೆ. ಯಾವ್ದು ಮಚ್ಚ ಹೊಂಡದು ಈಗ ಸರ್ ನೋಡ್ರಿ. CBR ಗುರು ಸೂಪರ್ ಬೈಕ್ ಇದ್ದಂಗೆ ಇದೆಯಲ್ಲ ಗುರು. ಇದು ವಿತ್ತು ಇದು, ಅಯ್ಯೋ ಇದು ಹೆಸರೆಲ್ಲ ಬರ್ತಾನೆ ಇಲ್ಲ. ಟ್ರಾವೆಲರ್ಸ್ ಬ್ಯಾನಿಯರ್ ಬಾಕ್ಸು
ಇದು ಬಂದು ಕರ್ನಾಟಕ 04 ಅಂದರೆ ಮತ್ತೆ 04 ಯಾವ ಇದೆಯಾ ಸ್ಟೇಟು? ಬೆಂಗಳೂರು. ಓಕೆ ಗೈಸ್, ಎಲ್ಲ ಬೆಂಗಳೂರವರು. ಇದು ಬಂದು ರೆಸಾರ್ಟ್ ಅಲ್ವಾ, ಅದಕ್ಕೆ ಒಳ್ಳೆಯವರೇ ಇದ್ದಾರೆ. ಬೈ ಫೆರಾರಿನ ಅದು? ಅಯ್ಯಯ್ಯೋ, ನಾನು ಕಳೆದೇ ಹೋದೆ ಫೆರಾರಿ ಅಂದ್ಕೊಂಡು. ಓಕೆ, ಫೆರಾರಿ ಅಲ್ಲ, ಇದು ಬಂದು ಪೊಲೀಸ್ ಓಡಿಸೋ ಗಾಡಿ ಇದ್ದಂಗಿದೆ. ನೆಕ್ಸ್ಟ್ ಗಾಡಿ ಬಂದರೆ ಪೊಲೀಸ್ ಓಡಿಸೋ ಗಾಡಿ ಇದ್ದಂಗಿದೆ. ಇದು ಹಾರ್ಲೆ ಡೇವಿಡ್ಸನ್ನೇ. ನಾವು ಇದರಲ್ಲಿ ನೋಡಿದ್ದೆ ಒಂದು ದಿನ ಗೂಗಲಲ್ಲಿ, ಇದು ಪೊಲೀಸ್ದು ಗಾಡಿ ನೋಡಿದ್ದೆ ಫಾರಿನಿಂದು. ಸೇಮ್ ಹಂಗೆ ಇದೆ ಇಲ್ಲಿ ನೋಡಿರಿ, ಸೇಮ್ ಅಂದರೆ ಸೇಮ್ ಇದೆ. ತಡ್ರಿ, ಇಲ್ಲಿ ನೋಡಿರಿ, ಹಾರ್ಲೆ ಡೇವಿಡ್ಸನ್ ಇಷ್ಟು ದೊಡ್ಡ ಇದು ಸೀಟು ವಿತ್ ಬಾಕ್ಸ್ಗಳು, ಪೊಲೀಸ್ ಓಡಿಸೋ ಥರ ಇದೆ ಗುರು ನಿಜವಾಗ್ಲೂ ಗಾಡಿ ಬಂದುಬಿಟ್ಟು. ಓಕೆ, ಇದು ನೆಕ್ಸ್ಟು ಬಂದು ಇದು ಈ ಗಾಡಿನೂ ಹಾರ್ಲೆ ಡೇವಿಡ್ಸನ್ನೋ ಗೊತ್ತಿಲ್ಲ, ಡೇವಿಡ್ಸನ್. ಓಕೆ, ಇಲ್ಲಿ ನೋಡಿರಿ ಸೈಲೆನ್ಸರ್ ಯಾವ ಪಟ್ಟಿ ಇದಾಗಿದೆ, ಕಲರ್ ಬಂದುಬಿಟ್ಟಿದೆ. ಇದ್ಯಾವುದು? ಇದು ಹಾರ್ಲೆ ಬ್ರೋ. ಏನು ಬ್ರೋ ಇಷ್ಟ ಹಾರ್ಲೆ ಇದಾವೆ ಇಲ್ಲಿ? ಒಂದಕ್ಕಿಂತ ಒಂದಿದೆ ಗುರು, ಅದಿದೆ ಇದಿದೆ ಅಲ್ಲ, ಎಲ್ಲ ಹಾರ್ಲೇನೇ ಇದೆ. ಬಟ್ ಬೇರೆ ಬೇರೆ ಥರ ಇದೆ, ಡಿಫ್ರೆಂಟ್ ಅಂತಾರಲ್ಲ, ವೆರೈಟಿ ಇದೆ ಅಲ್ಲ, ಅದೇ ಥರ ವೆರೈಟಿ ಇದೆ ನೋಡಿರಿ. ಇದರದ್ದು ಮೈಲೇಜ್ ಕೊಡೋದು ಹಿಂಗಿದೆ. ಓಕೆ, ಫೋನ್ ಇಟ್ಕೊಳ್ಳೋದು, ಸ್ಪೀಕರ್ ಬೇರೆ ಕೊಟ್ಬಿಟ್ಟಿದ್ದಾರೆ ಇಲ್ಲಿ ವಿತ್. ಓಕೆ ಗೈಸ್, ಇಲ್ಲಿ ನೋಡಿದ್ರಾ ಹಾರ್ಲೆ ಡೇವಿಡ್ಸನ್ನು. ಇಲ್ಲಿ ಈ ಗಾಡಿನೇ ಬೆನೀಲಿ ಗೈಸ್, ಇಲ್ಲಿ ಬೆನೀಲಿ ಅಂತ ಇದೆ ನೋಡಿರಿ, ಸಿನ್ಸ್ 1911 ಗೈಸ್. ಓಕೆನಾ, ಇಲ್ಲಿದೆ ನೋಡಿ 1911 ಅಂತ ಬೆನೀಲಿ. ನಮ್ಮ ಹುಡುಗರು ಅದನ್ನು ಪೊಲೀಸ್ ಗಾಡಿ ಅಂತಲೇ ಅಂತವ್ರೆ ಗುರು. ನಿಜವಾಗ್ಲೂ ಈ ಥರ ಗಾಡಿಗಳೆಲ್ಲ ನೋಡ್ತೀನಿ ಅಂತ ನೆನ್ಕೊಂಡಿರಲಿಲ್ಲ. ಮಿಸ್ ಆಗಿ ರೆಸಾರ್ಟಿಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ನೋಡಿದ್ರೆ ಒಳ್ಳೆ ಸೂಪರ್ ಬೈಕ್ಸ್ಗಳೇ ನೋಡೋಂಗಾಗಿದ್ದಾವೆ. ಇನ್ನೊಂದು ಬಂದು ಡುಕಾಟಿ ಇದೆ, ಇದು ಯಾವುದೋ ಫಾರಿಂದು ಹಿಮಾಲಯ ಇದ್ದಂಗಿದೆ. ಡ್ಯೂಕ್ 390 ಥರ ಇದೆ ಇಲ್ಲಿ ಫ್ರಂಟ್ ಫೇಸ್ ಕಟ್ಟು. ಓಕೆನಾ, ಇಲ್ಲಿ ಫ್ರಂಟ್ ಫೇಸ್ ಕಟ್ಟು ಒಂಥರ ಹಂಗೆ ಇದೆ, ಬಟ್ ಹಿಮಾಲಯದಲ್ಲಿ ಓಡಿಸೋ ಥರ ಇದೆ. ಇದರಲ್ಲಿ ಓಡಿಸ್ತಾರಲ್ಲ ಹಿಮಾಲಯದಲ್ಲಿ, ಆ ಥರ ಇದೆ. ಇದು ಬಂದು ಡುಕಾಟಿ ಗೈಸ್. ಓಕೆನಾ, ಇದು ಡುಕಾಟಿ ಸಿನ್ಸ್ ಯಾವಾಗ ಅಂತ ಗೊತ್ತಿಲ್ಲ, ಬಟ್ ಹೆವಿ ಗಾಡಿ ಗುರು ಇವೆಲ್ಲ. ಶಾಕ್ ಅಬ್ಸರ್ವ್ ನೋಡಿರಿ ಎಲ್ಲಿದೆ, ಅಲ್ಲಿ ಎಲ್ಲಿದೆ ನೋಡಿರಿ ಶಾಕ್ ಅಬ್ಸರ್ವ್. ಇದು ಬಂದು ಡೆಲ್ಲಿ ಗಾಡಿ, ಡುಕಾಟಿ ಅಂತ ಇದೆ ನೋಡಿರಿ ಇಲ್ಲಿ, ಡೆಲ್ಲಿ ಉಪ್ಪಿ ಗಾಡಿ ಗೈಸ್. ನಿಜವಾಗ್ಲೂ ಅಲ್ಲೆಲ್ಲ ಸ್ವಲ್ಪ ಜನ ರೈಡ್ ಮಾಡ್ತಾ ಇದ್ದಾರೆ, ಒಳಗಂಟು ಹೋಗಿ ಬರ್ತಾ ಇದ್ದಾರೆ. ಈ ಕಡೆ ಬಂದು ಡುಕಾಟಿ ಇದೆ, ಇನ್ನೊಂದು ಗಾಡಿ ನೋಡಿರಿ. ಇದ್ರದ್ದು ಬಾಕ್ಸು ಸೆಟಪ್ಪು ಎಲ್ಲ ಲಡಾಖಿಂದ ಓಡಿ ಬಂದಂಗೆ ಇದ್ದಾರೆ ಎಲ್ಲ ನೋಡಿದ್ರೆ. ಈ ಥರ ಗಾಡಿಯೆಲ್ಲ ಸಿಕ್ಬಿಟ್ರೆ ಯಾರೇ ರೈಡಿಗೆ ಹೋಗ್ತೀರಂತ ಕಮೆಂಟ್ ಹಾಕಿ. ಇದು ಬಂದು ಇದು ಕರ್ನಾಟಕ ಗಾಡಿನೇ. ಓಕೆನಾ, ಇದು ಕರ್ನಾಟಕ ಗಾಡಿನೇ. ಫೈನಲಿ ಲಾಸ್ಟ್ ಗಾಡಿ ಫುಲ್ ಕೊಚ್ಚೆ ಹಿಡಿದ್ಬಿಟ್ಟಿದೆ. ಬಟ್ ಇದು ಯಾವ ಗಾಡಿ ಮಚ್ಚ? ಇದು ಸ್ಕ್ಯಾಮ್ಲರ್ ಡುಕಾಟಿ. ಯಾವ್ದು ಗುರು? ಇದು ಡುಕಾಟಿ ಥರನೇ ಇಲ್ಲ ಗುರು, ಸ್ಕ್ಯಾಮ್ಲರ್ ಡುಕಾಟಿ. ಒಬ್ಬೊಬ್ಬೊಬ್ಬೊಬ್ಬ ರಿಮ್ ನೋಡಿ ಗುರು, ಅಲ್ಲಿ ನೋಡಿ ನಮ್ಮ ಹುಡುಗ ಹತ್ಕೊತ್ರು ಸಿಗ್ತಾ ಇಲ್ಲ ಅದಕ್ಕೆ. ಏಯ್ ಬೇಡ ಮಚ್ಚ, ಇಲ್ಲಿ ಬೈರ್ಗಿದಾರು. ಇದು ಬಂದು ಇದು ಕರ್ನಾಟಕ ಗಾಡಿ, ಸಿಂಗಲ್ ಸೈಲೆನ್ಸರು ಮಚ. ಬೈದಾರೋ ಗಾಯ್ಸ್. ಇದಿಷ್ಟರಲ್ಲೂ ಫೇವ್ರೆಟ್ ಗಾಡಿ ಅಂದರೆ ಯಾವ್ದು ಹೇಳ್ತೀರಾ ಅಂದರೆ, ನನ್ನ ಪ್ರಕಾರ BMW 1250 RC ಮೀನ್ಸ್ HP. ಓಕೆನಾ, ಇದು ನೋಡ್ರಿ ಹೋಂಡಾ ಗಾಡಿ. ಇದು ನಿಜವಾಗ್ಲೂ ಈ ಡೇರ್ಲಿತ್ತು ಏನಿದು ಹಾರ್ಲೆ ಡೇವಿಡ್ಸನ್ನು ನಾನು ನೋಡಿದ್ದೀನಿ. ನಮ್ಮ ಭದ್ರಾವತಿಯಲ್ಲೇ ತುಂಬ ಇದಾವೆ ಆ ಥರ ಗಾಡಿ. ಬಟ್ ಈ ಥರ ಹಾರ್ಲೆ ಅಲ್ಲ ನಮ್ಮ ಭದ್ರಾವತಿಲಿ ಇಲ್ಲ, ಆಲ್ಮೋಸ್ಟ್ ಇಲ್ಲ. ಎಲ್ಲಿ ನೋಡಿ ಆಲ್ಮೋಸ್ಟ್ ಅಲ್ಲ ಗುರು, ಇಲ್ಲಕ್ಕೆ ಇಲ್ಲ ಗುರು. ಈ ರಿಮ್ಮು ನೋಡು ಗುರು, ಟೈರ್ ಎಷ್ಟು ಸೈಜ್ ಇದೆ. ಓಕೆ ಸರ್. ಓಕೆ, ನನಗೆ ಈ BMW ಕಣ್ಣಿಷ್ಟ. ಇಲ್ಲಿ ನೋಡ್ರಿ, BMW ಕಣ್ಣಿಷ್ಟ. ಯಾಕಂದರೆ ಆನ್ ಮಾಡಿದ ತಕ್ಷಣ ಕಣ್ಣು ಹಿಂಗಂದು ಓಪನ್ ಆಗುತ್ತೆ, ಅದು ಒಂಥರ ಸೂಪರ್. ಸ್ಟ್ಯಾಂಡ್ ನೋಡ್ರಿ ಹಿಂಗಿದೆ, ಮೇಕ್ ಲೈಫ್ ಎ ರೈಡ್ ಅಂತ ಹಾಕೊಂಡವ್ರೆ. ಮೇಕ್ ಲೈಫ್ ಎ ರೈಡ್ ಒಪ್ಪಿ. ಇಲ್ಲಿ ನೋಡ್ರಿ ಡುಕಾಟಿ, ಇದು ನಮ್ಮ TTF ಗಾಡಿ. ಬಟ್ ಇಸ್ಕೊಳ್ಳಿಲ್ಲ, ಸ್ವಲ್ಪ ದುಡ್ಡಿರಲಿಲ್ಲ ಅಂದ್ಬಿಟ್ಟು. ನೋಡಿರಿ ನಮ್ಮ TTF ಗಾಡಿ ಸೇಮ್ ಏನಿದೆ ಅಲ್ಲ ಮಚ್ಚ. ಇದು ನಿಜವಾಗ್ಲೂ ಹೆವಿ ಇದೆ ಗುರು. ಈ ಹಾರ್ಲೆ ನೋಡ್ರಿ ಹಿಂಗಿದೆ, USA ಕಂಪ್ನಿ, 1003 ಹೈಪುಟ್ ಬ್ರೋ. ಟೈಯರ್ ಏನು ಬ್ರೋ ಇಷ್ಟಪ್ಪ ಇದೆ, ಡಬಲ್ ಸೈಲೆನ್ಸರ್ ವಿತ್ತು. ಕರ್ನಾಟಕದಲ್ಲಿ ಈ ಥರ ಗಾಡಿಗಳೆಲ್ಲ ಇದ್ದಾವೆ ಅಂತ ಯಾರಿಗೆ ಗೊತ್ತು. ಬಟ್ ನಮ್ಮ ದೀಪು ಬ್ರೋ ಹತ್ರ ಅದೇ DV ಬ್ರೋ ಹತ್ರ ಇರೋದು ಸೂಪರ್. ಅಲ್ಲಿ ಇದೆ ನೋಡಿರಿ BMW. ಸೂಪರ್ ಇದೆ ಅಲ್ಲ, ಒಂಥರ ಕಣ್ಣು ನೋಡ್ದಂಗೆ ಆಗ್ತಾಯಿದೆ. KA01 ಇದು ಬೆಂಗಳೂರಿದೆ ಗಾಡಿ ಗುರು. ಅಲ್ಲಿಂದ ಇಲ್ಲಿ ಗಂಟ ಲಾಂಗ್ ಹೆಂಗೆ ಗುರು ಹೊಡೆದಿರ್ತಾರೆ ಗಾಡಿನ? ಏನು ಇಂಜಿನ್ ಎಷ್ಟು ಹೀಟ್ ಆಗಬೇಡ. ಈ ಸೆನ್ಸರ್ ಇಲ್ಲ, ವರ್ಕ್ ಆಗ್ತಾಯಿದೆ ನೋಡ್ರಿ. ಅಲ್ಲಿ ರೈಟ್ ಬರ್ತಾಯಿತ್ತಲ್ಲ ಸೆನ್ಸರ್. ಏನು ಸ್ಪೀಕರ್ಸಾ ಇದೇನು?
ಗುರು ಇಂಜಿನ್ ಹೆವಿ ಇದೆ ಗುರು ಅದು. ಓಕೆ ಗಾಯ್ಸ್, ಇದೇ ಗಾಡಿ, ಯಾವ ಗಾಡಿ ಗೊತ್ತಿಲ್ಲ, ಫುಲ್ ಮಲಗಿಸ್ತಾರೆ. ಹೇಗಾಯ್ತು ಸರ್, ರೌಂಡ್ ಹೊಡಿಸ್ತಾ ಇರ್ತಾಳ್ರಿ, ತೋರಿಸ್ತೀನಿ. ಹೇಗೈಸ್, ಮೇಯ್ನಾಗಿ ಇಲ್ಲಿ ಬಂದಿದ್ದ ರೀಸನ್ ಅಂದರೆ ಗೋಲ್ಫಿಂದು ಇದಿರ್ತಾವಲ್ಲ, ಗೋಲ್ಫಿನ್ ಗೇಮ್ ನಡೀತಾ ಇದೆ. ಆ ಗೇಮ್ಗೆ ಅದ್ರಲ್ಲಿ ಯಾರು ವಿನ್ನರ್ ಆಗ್ತಾರೋ ಅವರಿಗೆ ಈ BMW ಕಾರ್ ಕೊಡಬೇಕಂತ ಇತ್ತು. ಇದೇ ಫಸ್ಟು ಪ್ರೈಸು, BMW ಕಾರು ಗುರು, ತಮಾಷೆನೇ ಅಲ್ಲ. ಈ BMW ಕಾರ್ ಕೊಡೋಕ್ಕಂತ ಬಂದಿದ್ದಾರೆ ನೋಡ್ರಿ. ಹೇಗೈಸ್ ಅಲ್ಲಿ ನೋಡ್ರಿ, ವೀಡಿಯೋ ಮಾಡ್ಕೊತವ್ರೆ ಗೈಸ್. ಇದೊಂದು ಆಂಟಿವು ಗುರು, ಏನಿದೆ ಗುರು, ದುಡ್ಡು ಮಾಡಿದೆ ನಿಜವಾಗ್ಲೂ ಹಿಂಗೆ ದುಡ್ಡು ಮಾಡ್ಬೇಕು ಗುರು. ಯಾಕಂದರೆ ಅಲ್ಲಿರೋ ಅಷ್ಟು ಜನ ಲಕ್ಸುರಿಯಿಂದ ಬದುಕ್ತವ್ರು ಗುರು. ಯಪ್ಪ, ಅಲ್ಲಿದೆ ನೋಡ್ರಿ ಗೆಸ್ಟ್ ಹೌಸು. ಈಗ ಹೊರಡ್ತಾ ಇದ್ದೀವಿ ಇಲ್ಲಿಂದ. ಅಲ್ಲಿ ಬಂದು ಇದು ನೋಡ್ತಾ ಇದೆ. ಅಲ್ಲಿ ಈಗ ಪ್ರೋಗ್ರಾಮ್ ನಡೀತಾ ಇದೆ. ಓಕೆನಾ? ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ ಟೇಕ್ ಕೇರ್, ಗುಡ್ ನೈಟ್, ಬಾಯ್. ಲಾಸ್ಟ್ ವ್ಯೂ ಒಂದ್ಸಲಿ ನೋಡ್ಕೊಂಬಿಡ್ರಿ. ಓಕೆನಾ? ಅಲ್ಲಿ ಮಾಡಲ್ಸ್ ಎಲ್ಲ ಇದು ಮಾಡ್ತಾ ಇದ್ದಾರೆ ನೋಡಿ, ಮಾಡಲ್ಸಿಂದ ಇದು ನಡೀತಾ ಇದೆ ಇಲ್ಲಿ ಇದೆಲ್ಲ ಗಾಲ್ಫ್ ಕ್ಲಬ್ದು. ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಇದೇ ಮೇನ್ ಎಂಟ್ರೆನ್ಸ್. ಓಕೆನಾ? ಓಕೆ ಗೈಸ್, ಬಾಯ್. ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.